ಎಲ್ಲ ಮಕ್ಕವ್ರೆ ಏನ್ ಮಾಡಕತ್ತೀರಿ? ಲಕ್ಷ್ಮೀ ಅವ್ರೆ ಎಲ್ಲಿಗೆ ಬಂದಿರಿ? ನಿಮ್ಮ ನೋಡ್ರಿ ಆಯ್ತ್ರಿ ಬರ್ರಿ. ಯಾಕೋ ಲಕ್ಷ್ಮೀ ಅವ್ರೆ ಎಲ್ಲಿಗೆ ಬಂದಿರಿ? ಏನ್ ವಿಶೇಷ? ನಿಮ್ಮನೆಗೆ ಬಂದಿದ್ದೀರಿ. ನಿನ್ನೆ ನಿಮ್ಮ ಊರಲ್ಲಿ ಒಂದ್ ಕಾರ್ಯಕ್ರಮ ಐತ್ರಿ, ಮೆರಡ್ ಸಂಸ್ಥೆಯವರು ಮತ್ತ ರೈತ ಸಂಪರ್ಕದವರು ಇಟ್ಟಿದ್ರಿ. ತೊಗರಿ ಯಾವ ತರ ಚೂಟು ಬೇಕು, ಆ ಚೂಟಿದ್ರಲ್ಲಿಂದ ಏನಾಗ್ತದ ಅಂತ ಹೇಳಿ ಕೇಳಿ ಕಾರ್ಯಕ್ರಮ ಇಟ್ಟಿದ್ರು. ನೀವು ಅಲ್ಲಿ ಬರ್ಲಿಲ್ಲಲ್ರಿ, ಕಾಣ್ಲಿಲ್ಲ. ಹೌದ್ರಿ, ಅದಕ್ಕೋಸ್ಕರ ಯಾಕೆ ಬಂದಿಲ್ಲ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂತ ಕೇಳಿ ಬಂದಿದ್ದೀರಿ. ನಿನ್ನೆ ಬಹಳಷ್ಟು ಹೇಳಿದ್ರಿ ಅವರು ತೊಗರಿ ಚೂಟದ್ರ ಬಗ್ಗೆ, ಅದಕ್ಕೆ ನೀವು ಬರ್ಲಿಲ್ಲಲ್ಲ, ಬಹಳಷ್ಟು ಮಾಹಿತಿ ಕೊಟ್ಟಿದ್ರು, ಹೇಳ್ಬೇಕಂತೇಳಿ ಬಂದಿನ್ರಿ. ಆಯ್ತ್ರಿ, ನಮ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರೇನ್ರಿ? ಆಯ್ತು, ತಿಳಿಸ್ಕೊಡ್ತೀನಿ. ಹೆಂಗ್ರಿ ಅಂದ್ರ, ನೀವು ತೊಗರಿ ಬಿತ್ತಿರ್ತೀರಲ್ರಿ, ಬಿತ್ತಿದ್ಮೇಲೆ 50 ರಿಂದ 60 ದಿನಗಳ ತಕ್ಷಣನೆ ಅವು ಎಷ್ಟು ಎತ್ತರ ಬಂದಿರ್ತಾವ್ರಿ ತೊಗರಿ, ಮ್ಯಾಗ 2 ರಿಂದ 3 ಇಂಚ್ ಹಿಂಗ ಕಟ್ ಮಾಡಿ ತೆಗಿಯೋದ್ರಿ. ಹಾ, ಹೇಳ್ಕೊಡ್ತೀನಿ ನೋಡ್ರಿ. ಅಕ್ಕವ್ರೆ, ಚಂಡಿ ಚೂಟದಲ್ಲಿಂತ್ರಿ ಕೌಲುಗಳು ಜಾಸ್ತಿ ಹೊಡಿತಾವ್ರಿ. ಈ ಕೌಲ್ ಜಾಸ್ತಿ ಹೊಡೆದ ತಕ್ಷಣನೇ ಅಲ್ಲಿ ಹೂಗಳನ್ನು ಜಾಸ್ತಿ ಆಗಿಬಿಡ್ತಾವ್ರಿ. ಹೂ ಜಾಸ್ತಿ ಆಗೋದ್ರಿಂದ ಕಾಯಿಗಳು ಜಾಸ್ತಿ ಆಗ್ತಾವ್ರಿ. ಆಯ್ತು, ಕಾಯಿ ಜಾಸ್ತಿ ಆದ ತಕ್ಷಣ ಅಧಿಕ ಇಳುವರಿ ಬರ್ತದ್ರಿ. ಹಾಗೆ ಮತ್ತೆ ನಾವು ಔಷಧ ಹೊಡಿಬೇಕಾಗಿತ್ತಂದ್ರೂ ಭಾಳ ಸರಳವಾಗಿ ಅನುಕೂಲವಾಗ್ತದ್ರಿ. ಹಾ, ಎತ್ತರ ಹೋಗಲ್ಲ. ಲಕ್ಷ್ಮಿ ಅವರೇ, ನೀವು ಕಡಿಮೆ ಖರ್ಚಿನಲ್ಲಿ ಇದು ನೀವು ನಮ್ಗೆ ಲಾಭವಾಗ್ತದೆ ಅಂದ್ರೆ ನೀವು ಇದಕ್ಕೆ ಏನೇನು ಸಾಮಗ್ರಿಗಳು ಬೇಕು ತೋರಿಸ್ಕೊಡ್ರಿ. ಮತ್ತೆ ನಮ್ಮ ಹೊಲದಲ್ಲಿ 50 ದಿನಗಳು ಆಗ್ಯಾವ, ನಮ್ಗೆ ಅಲ್ಲಿ ಮಾಡಿ ತೋರಿಸ್ರಿ. ಆಯ್ತು, ತೋರಿಸ್ತೇನೆ ನಾಳೆ. ಇವತ್ತು ಸಾಮಾನು ತರಂರಿ, ನಾಳೆ ತೋರಿಸ್ತೀನಿ. ಇದು ಸ್ಪ್ರೈ ಮಷೀನ್. ಈ ಸ್ಪ್ರೈ ಮಷೀನ್ ಮ್ಯಾಗಿನ ಹಳದಿ ಕಲರ್ ಕಟಾರ ಇರ್ತದ, ಆ ಕಟಾರ ತೆಗೆದ್ರಿ ಅಂದ್ರೆ 3 ಬ್ಲೇಡ್ ಹಚ್ಬೇಕ್ರಿ. 3 ಬ್ಲೇಡ್ ಹಚ್ಚಿ ಕೇಸಿ ನಟ್ ಪಿಟ್ ಮಾಡ್ಬಿಡ್ಬೇಕ್ರಿ. ಪಿಟ್ ಮಾಡಿ ಇದು ಚಂಡಿ ಚೂಟ್ಲಿಕ್ಕೆ ಬರ್ತದ್ರಿ. ಇದಕ್ಕೆ ಮತ್ತೆ ಚಂಡಿ ಚೂಟಿದ ನಂತರನೇ ಅದೇ ಮ್ಯಾಗಿನ ಬ್ಲೇಡ್ ತೆಗೆದು ಅದು ಕಟೋರ್ ಹಚ್ಬಿಟ್ಟು ಅಂದ್ರೆ ಸ್ಪ್ರೈ ಮಷೀನ್ ಆಗ್ತದ್ರಿ. ಎರಡಕ್ಕೂ ಉಪಯೋಗ ಆಗ್ತದ್ರಿ. ಸ್ಪ್ರೈ ಮಷೀನ್ ರೀ, ಇದು ಕೃಷಿ ಮಳೆಗಾದಾಗ ಸಿಗ್ತಾವ್ರಿ. ಆಯ್ತು ರೀ, ಎಲ್ಲ ಮಕ್ಕರೇ ಹೋಗಂಬ್ರಿ, ನಿಮ್ಮ ಹೊಲಕ್ಕೆ ಚಂಡಿ ಚೂಟ್ರ ತೋರಿಸ್ತೀನಿ. ಆಯ್ತು ರೀ, ಹೋಗಂಬ್ರಿ, ನಡೀರಿ ನಡ್ರಿ. ಎಲ್ಲ ಮಕ್ಕರೆ, ಚಂಡಿ ಯಾವ ತರ ಚುಡ್ತಾರ ಅಂತೇಳಿ ನಾ ಈಗ ತೋರಿಸ್ಕೊಡ್ತೀನಿ ರೀ ನೋಡ್ರಿ. ಈಗ ನೋಡಮ್ಮ, ಈ ತರ ಚುಡ್ಬೇಕ. ನಮಸ್ಕಾರ ಲಕ್ಷ್ಮೀ ಅಕ್ಕವರೇ, ಇದು ಚಂಡಿ ಚೂಟದು ಹೇಗೆ ಅಂತ ತೋರಿಸ್ಕೊಟ್ಟದಕ್ಕೆ ನಿಮ್ಮ ಮೈರಾಡ ಸಂಸ್ಥೆಗೂ ನಿಮಗೂ ತುಂಬ ಧನ್ಯವಾದಗಳು.